ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಳೆ ಒಂಬತ್ತನೇದು ಉದಾತ್ತ ಅನುದಾತ್ತ ಸಂಧಿ ಅಥವಾ ಅದಕ್ಕೆ ವರ್ಣ ಪ್ರಕ್ರಿಯಾ ಸಂಧಿ ಅಂತ ಕರಿತಾ ಇದ್ದಾರೆ ಹರಿಯ ಪಂಚಾಶದ್ವರ್ಣ ಸುಸ್ವರ ಉದಾತ್ತನುದಾತ್ತ ಪ್ರಚಯ ಸ್ವರಿತ ಸಂಧ್ಯ ವಿಸರ್ಗ ಬಿಂದುಗಳೊಳಗೆ ತದ್ವಾಚ್ಯ ಇರುವ ತತ್ತದ್ನಾಮ ರೂಪಗಳರಿತು ಉಪಾಸನೆ ಕೈವರೆಳೆಯೊಳು ಸುರರೆಸರಿನರಲ್ಲ ಅವರಾಡುವುದೇ ವೇದಾರ್ಥ ಹರಿ ಪರಮಾತ್ಮನು ಪಂಚಾಶದ್ವರ್ಣಗಳಲ್ಲಿ ಐವತ್ತು ಅಕ್ಷರಗಳಲ್ಲಿ ಆಯಿಂದ ಹಿಡ್ಕೊಂಡು ಐವತ್ತು ಅಕ್ಷರಗಳಲ್ಲಿ ಅವುಗಳಿಗೆ ಸುಸ್ವರ ಆಯಿಗಳಿಗೆ ಸ್ವರ ಅಂತ ಕರೀತಾರೆ ಉದಾತ್ತ ಅನುದಾತ್ತ ಉದಾತ್ತ ಅಂದರೆ ಉಚ್ಚವಾದ ಸ್ವರ ಅನುದಾತ್ತ ಅಂದರೆ ಸ್ವಲ್ಪ ಕಡಿಮೆಯಾಗಿದ್ದು ಉದಾತ್ತ ಅನುದಾತ್ತ ಪ್ರಚಯ ಅಂದರೆ ಸಮಾನ ಮೇಲೇನೂ ಇಲ್ಲ ಕೆಳಗೂ ಇಲ್ಲ ಸ್ವರಿತ ಸ್ವರಿತ ಅಂದರೆ ಒಂದು ಅಕ್ಷರ ಸಂಧೆ ಎರಡು ಅಕ್ಷರಗಳು ಸೇರಿದಾಗ ಆಗಿರುವಂತಹದ್ದು ಅಥವಾ ಎರಡು ಶಬ್ದಗಳು ಸೇರಿದಾಗ ವಿಸರ್ಗ ಹೇಳ್ತಾರೆ ಎರಡು ಸೊನ್ನೆಗಳಿಂದ ಅಂ ಅಹ ಅಹ ಏನಿದೆ ಅದು ವಿಸರ್ಗ ಅಂತಾರೆ ಬಿಂದುಗಳಲ್ಲಿ ನೋಡ್ರಿ ಅರ್ಧಾಕ್ಷರ ಉಚ್ಚಾರ ಇತ್ಯಾದಿಗಳಲ್ಲಿ ತದ್ವಾಚ್ಯ ಆಯಾ ಹೆಸರಿನಿಂದ ಇರುವ ಇರ್ತಾ ಇದ್ದಾನೆ ಪರಮಾತ್ಮ ತತ್ತದ್ನಾಮ ರೂಪಗಳ ಅಲ್ಲಿರುವಂತಹ ಪರಮಾತ್ಮನ ನಾಮ ಅವನ ರೂಪಗಳನ್ನು ತಿಳಿದುಕೊಂಡು ಅರಿತು ತಿಳಿದುಕೊಂಡು ಉಪಾಸನೆ ಮಾಡುವವರೇ ಉಪಾಸನೆ ಅಂತ ಹೇಳ್ತಾ ಇದ್ದಾರೆ ಪ್ರತಿಯೊಂದು ಅಕ್ಷರವನ್ನು ಉಚ್ಚಾರಣ ಮಾಡಿದಾಗ ತಿಳಿದುಕೊಂಡು ಮಾತಾಡು ಸುಮ್ಮನೆ ಹರಟೆ ಹೊಡಿಬೇಡ ಪರಮಾತ್ಮ ನಾಲಿಗೆ ಕೊಟ್ಟಿದ್ದಾನೆ ಮಾತನಾಡುವ ಶಕ್ತಿ ಕೊಟ್ಟಿದ್ದಾನೆ ಅದನ್ನು ಸರಿಯಾಗಿ ಉಪಯೋಗಿಸ್ಕೊಂಡು ಎಷ್ಟು ಬೇಕು ಅಷ್ಟು ಮಾತಾಡು ಮಾತಾಡಬೇಡ ಅಂತ ಇಲ್ಲಿ ಹೇಳ್ತಾ ಇಲ್ಲ ಅನವಶ್ಯಕವಾದ ಮಾತಾಡಿ ಸಮಯವನ್ನು ಹಾಳು ಮಾಡಬೇಡ ಮಾತನಾಡುವಾಗ ಆ ಶಕ್ತಿ ಕೊಟ್ಟಿರುವಂತಹ ಪರಮಾತ್ಮನ ಸ್ಮರಣೆ ಇರಲಿ ಪ್ರತಿಯೊಂದು ಅಕ್ಷರದಲ್ಲಿ ಅವನೇ ಇದ್ದು ನುಡಿಸ್ತಾ ಇದ್ದಾನೆ ಆ ಅಕ್ಷರವಾಚಿಯಾಗಿರುವಂತಹ ಪರಮಾತ್ಮನ ಸ್ಮರಣೆಯೂ ಇರಲಿ ಈ ರೀತಿಯಾಗಿ ತಿಳಿದುಕೊಂಡು ಪ್ರತಿ ಕ್ಷಣಕ್ಕೂ ಆ ಪರಮಾತ್ಮನನ್ನು ಸ್ಮರಣೆ ಮಾಡ್ತಾರೆಯೋ ಅಂಥವರು ಇಳೆಯಲ್ಲಿ ಭೂಮಿಯಲ್ಲಿ ಸುರರೇ ಸರಿ ಅಂತ ಇದ್ದಾರೆ ದೇವತೆಗಳು ಹಾಗೆ ಮಾತಾಡ್ತಾರೆ ನರರಲ್ಲ ಅವರು ಸಾಮಾನ್ಯ ಮನುಷ್ಯರಲ್ಲ ಅವರಾಡುವುದೇ ವೇದಾರ್ಥ ಅವರು ಏನು ಮಾತಾಡ್ತಾ ಇದ್ದಾರೆ ಅದು ಪರಮಾತ್ಮನ ಬಗ್ಗೆ ಪರಮಾತ್ಮನ ಮಹಿಮೆಯ ಬಗ್ಗೆ ಹೇಳ್ತಾ ಇದೆ ಅನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಉದಾತ್ತ ಅಂದರೆ ಉಚ್ಚವಾದ ಸ್ವರ ಅನುದಾತ್ತ ಅಂದರೆ ಅದಕ್ಕಿಂತ ಸ್ವಲ್ಪ ಕಡಿಮೆಯಾಗಿರುವಂತಹ ಸ್ವರ ಪ್ರಚಯ ಅಂದರೆ ಉಚ್ಚವೂ ಅಲ್ಲ ನೀಚವೂ ಅಲ್ಲ ಸರಿಯಾಗಿರುವಂಥ ಸಮಾನವಾದ ಯಥಾಸ್ಥಿತಿಯಲ್ಲಿರುವಂಥ ಸ್ವರ ಸ್ವರಿತ ಅಂದರೆ ಒಂದು ಅಕ್ಷರ ಅದಕ್ಕೆ ಹೇಳ್ತಾ ಇದ್ದಾರೆ ವಿಸರ್ಗ ಅಂದರೆ ಎರಡು ಸೊನ್ನೆಗಳಿಂದ ಕೂಡಿದಂತಹ ಸ್ವರ ಸಂಧಾನ ಸಂಧಿ ಅಂದರೆ ಸಂಧಾನ ಅಕ್ಷರಗಳ ಸಂಧಿ ಕಾಲದಲ್ಲಿ ಉಚ್ಚರಿಸತಕ್ಕಂಥ ಸ್ವರ ಬಿಂದು ಅರ್ಧಾಕ್ಷರ ಉಚ್ಚಾರ ಮತ್ತು ಎಡಭಾಗದಲ್ಲಿ ಸೊನ್ನೆ ಸಹಿತವಾಗಿರುವಂಥ ಉಚ್ಚಾರ ಸ್ವರ ಇದಕ್ಕೆ ಬಿಂದು ಎಂತ ನಾಮ ವೇದ ಮಂತ್ರಗಳಲ್ಲಿರುವ ಸ್ವರ ಸಹ ವ್ಯರ್ಥವಲ್ಲ ವೇದ ಮಂತ್ರ ಪ್ರತಿಯೊಂದು ಅಕ್ಷರವಾಗಲಿ ಪ್ರತಿಯೊಂದು ಸ್ವರವಾಗಲಿ ಅದು ವ್ಯರ್ಥವಲ್ಲ ಅಂತ ಹೇಳ್ತಾ ಇದ್ದಾರೆ ಸಕಲ ವೇದಗಳು ಧ್ವನಿಗಳು ಪರಮಾತ್ಮನನ್ನೇ ಹೇಳ್ತಾವೆ ಅಂತ ನೋಡ್ರಿ ಸಸ್ವರವಾಗಿ ವೇದ ಮಂತ್ರ ಉಚ್ಚಾರ ಮಾಡ್ತಾ ಇದ್ದರೆ ಆ ಕೇಳುವವನಿಗೆ ಅದರ ಅರ್ಥ ತಿಳಿತದೋ ಇಲ್ಲ ಆದರೆ ಕೇಳುವಾಗ ಒಂದು ಆನಂದ ಇದೆ
ಪರಮಾತ್ಮನಿಗೆ ವರ್ಣ ಅಂತ ಹೆಸರು. ಸರ್ವ ಅಕ್ಷರಗಳಲ್ಲಿ ಇದ್ದು ಆ ಸಾಮರ್ಥ್ಯವನ್ನು, ವರ್ಣೋಚ್ಚಾರದ ಸಾಮರ್ಥ್ಯವನ್ನು ಕೊಡ್ತಾನಾದ್ದರಿಂದ ಪರಮಾತ್ಮನಿಗೆ ವರ್ಣ ಅಂತ ಹೆಸರು. ವರ್ಣಗಳಿದ್ದು ಅದರ ಉಚ್ಚಾರಣ ಕ್ರಿಯಾಕಾರಕ ವಿಷ್ಣುವಿನ ರೂಪ ವರ್ಣ ಅಂತ ಅನಿಸ್ಕೊಳ್ತಾ ಇದ್ದು. ಭೇರಿಯ ಧ್ವನಿ ಅದು ಅನುದಾತ್ತ ಸ್ವರ, ಶ್ರೀಹರಿಯ ಔದಾರ್ಯವನ್ನು ಹೇಳ್ತಾ ಇದೆ. ಘಟ ಮಡಕೆಯಿಂದ ಬರ್ತಾ ಇರುವಂಥ ಧ್ವನಿ ಭೇರಿಗಿಂತ ಕಡಿಮೆ ಇದೆ, ಅದಕ್ಕೆ ಸ್ವರಿತ ಅಂತ ಕರೀತಾರೆ. ಕೊಂಬು ಉದ್ದನ್ನು ಒಂದಿದೆ ಇರುತ್ತೆ, ಅದರಿಂದ ಬರುವಂತಹ ಧ್ವನಿ ಉದಾತ್ತ ಅಂತ ಕನಿಸ್ಕೊಳ್ತು. ನಮ್ಮ ಶ್ವಾಸೋಚ್ಛ್ವಾಸದ್ದು ಮಂದವಾಗಿದ್ದು ಪ್ರಚಯ ರೂಪವಾಗಿದ್ದು ಪರಮಾತ್ಮನು ಯಾವಾಗಲೂ ಒಂದೇ ತರಹ ಇರ್ತಾ ಇದ್ದಾನೆ. ಶಶ್ವದೇಕ ಪ್ರಕಾರ ಅಂತ ನೋಡ್ರಿ, ಶ್ವಾಸೋಚ್ಛ್ವಾಸ ಇದೆ, ಒಂದೇ ಪ್ರಕಾರವಾಗಿ ನಡೀತಾ ಇರುತ್ತೆ. ಅಲ್ಲಿ ಪರಮಾತ್ಮ ಪ್ರಚಯ ಅನ್ನೋ ರೂಪದಿಂದ ಇದ್ದು ಶಶ್ವದೇಕ ಪ್ರಕಾರವಾಗಿದ್ದಾನೆ, ಒಂದೇ ಪ್ರಕಾರವಾಗಿದ್ದಾನೆ ಪರಮಾತ್ಮನಿಗೆ ಹೆಚ್ಚು ಕಡಿಮೆ ಇಲ್ಲ ಅನ್ನೋದನ್ನು ಹೇಳ್ತಾ ಇದೆ. ಮೊಸರು ಕಡಿಯುವಾಗ ಶಬ್ದ ಆಗ್ತಾ ಇದೆ, ಅದಕ್ಕೆ ಅಂತರ್ನಾದ ಅಂತ ಕರೀತಾರೆ. ಅದೇನು ಹೇಳುತ್ತೆ ಅಂದರೆ, ಭಗವಂತನಲ್ಲಿ ಇರುವ ಗುಣ ದುಷ್ಟರಿಗೆ ಭಯಂಕರವಾಗಿದೆ. ಪರಮಾತ್ಮನ ಹೆಸರು ಕೇಳಿದ್ರೆ ಸಾಕು ಅವ್ರಿಗೆ ಅಂಜಿಕೆ ಬರುತ್ತೆ, ಹಾರ್ಟ್ ಅಟ್ಯಾಕೇ ಬರುತ್ತೆ. ಗಜಗರ್ಜನ ಸ್ವರ ಸಹಿತ ಸ್ವರ ಧಿಕ್ಕಾರ ಸಹಿತ ಭಯ ತಿಳಿಸ್ತಾ ಇದೆ. ನೀರು ತುಂಬುವಾಗ ಒಂದು ಶಬ್ದ ಆಗತ್ತೆ, ಅದು ಸ್ವರಿತ ಸ್ವರ. ಪಕ್ಷಿ ಚಕೋರೆ ಪಕ್ಷಿಯ ಧ್ವನಿ, ಪರಮಾತ್ಮ ಅದ್ಭುತ, ಪರಮಾತ್ಮನ ಅದ್ಭುತವನ್ನು ಹೇಳ್ತಾ ಇದೆ, ಅದ್ಭುತತ್ವ ಗುಣವನ್ನು ಹೇಳ್ತಾ ಇದೆ. ಮನೆಯಲ್ಲಿ ಹಲ್ಲಿ ಶಬ್ದ ಮಾಡ್ತಾ ಇದೆ, ಅದು ಸಹ ಪರಮಾತ್ಮನ. ಇದೆಲ್ಲ ಏನು ಹೇಳ್ತಾ ಇದೆ ಅಂದರೆ, ಏನೇನು ಶಬ್ದಗಳು ಬರ್ತಾ ಇವೆ ಮನುಷ್ಯರಿಂದಾಗಲಿ ಪ್ರಾಣಿಗಳಿಂದಾಗಲಿ ಪಕ್ಷಿಗಳಿಂದಾಗಲಿ, ಆ ಎಲ್ಲ ಶಬ್ದಗಳು ಪರಮಾತ್ಮನ ಗುಣಗಳನ್ನು ಹೇಳ್ತಾ ಇವೆ. ಇದನ್ನು ತಿಳ್ಕೊಬೇಕು. ನದಿಗಳು ಹರಿತಾ ಇವೆ, ಅದು ಅಲ್ಲಿ ಹೇಳ್ತಾ ಇದ್ದಾರೆ ಇಂದ್ರನಾಮಕ ಪರಮಾತ್ಮನ ಬಗ್ಗೆ ಹೇಳ್ತಾ ಇದೆ ಅಂತ. ಅವು ಸಹ ಧ್ವನಿಗಳು, ಪರಮಾತ್ಮನ ಶ್ರೇಷ್ಠತೆಯನ್ನು ಹೇಳ್ತಾ ಇದೆ ಅಂತ. ಹೀಗೆ ಎಲ್ಲ ಧ್ವನಿಗಳು ಪರಮಾತ್ಮನ ಗುಣಪೂರ್ಣತೆಯನ್ನು ಹೇಳ್ತಾ ಇದೆ. ನೋಡ್ರಿ, ಕಂಡ ಕಂಡಲ್ಲಿ ವಿಶ್ವರೂಪ ಕಾಂಬರು ಅಂದರೆ ಇದೆ. ಯಾವುದೇ ಶಬ್ದ ಬರಲಿ, ಯಾವುದೇ ಕಣ್ಣಿಗೆ ಕಾಣಿಸ್ಲಿ, ಅದು ಎಲ್ಲವೂ ಪರಮಾತ್ಮನ ಬಗ್ಗೆ ಹೇಳ್ತಾ ಇದೆ, ಪರಮಾತ್ಮನ ಸಾಮರ್ಥ್ಯದ ಬಗ್ಗೆ ಹೇಳ್ತಾ ಇದೆ, ಪರಮಾತ್ಮ ಮಾಡಿದ ಉಪಕಾರದ ಬಗ್ಗೆ ಹೇಳ್ತಾ ಇದೆ. ಇದನ್ನು ನೋಡ್ರಿ, ಯಾವುದು ವ್ಯರ್ಥ? ಪ್ರಪಂಚದಲ್ಲಿ ಪರಮಾತ್ಮ ಸೃಷ್ಟಿಯನ್ನು ಮಾಡಿದನು, ವ್ಯರ್ಥವಾಗಿ ಯಾವುದೂ ಮಾಡಿಲ್ಲ. ಎಲ್ಲದರ ಹಿಂದೆ ಒಂದು ವಿಶೇಷವಾದ ಇದು ಇದೆ, ಗುಣ ಇದೆ. ಎರಡು ಅಕ್ಷರಗಳ ಸಂಯೋಜನದಿಂದ ಪದ ಆಗತ್ತೆ, ಪದಗಳು ಸೇರಿಕೊಂಡು ವಾಕ್ಯ ಆಗತ್ತೆ. ಅಕ್ಷರಗಳು ನಿತ್ಯ, ಅಕ್ಷರ ಅಂತ ಇದ್ದಾರೆ. ಕ್ಷರ ಅಂದರೆ ನಾಶ, ನಾಶರಹಿತವಾಗಿದ್ದರಿಂದ ಅಕ್ಷರಗಳಿಗೆ ಅಕ್ಷರ ಅಂತ ಹೆಸರು. ಅವು ಜಡ ಸ್ವರೂಪ ಅಲ್ಲ. ಅಕ್ಷರೇಢ್ಯನಾಗಿರುವಂತಹ ಶ್ರೀ ಪರಮಾತ್ಮ ಪ್ರತಿ ಅಕ್ಷರದಲ್ಲಿ ಉಚ್ಚಾರನಾಗುವುದರಿಂದಲೇ ಅವುಗಳಿಗೆ ಅಭಿವ್ಯಂಜನ ಹೇಳುವಂತಹ ಶಕ್ತಿ ಉಂಟಾಗಿ, ಆ ಉಚ್ಚಾರಣೆಗಳ ದ್ವಾರ, ವರ್ಣದ ಉಚ್ಚಾರಣೆಗಳ ದ್ವಾರ ಅವುಗಳ ಅರ್ಥ ಆಗ್ತಾ ಇದೆ. ನಾನಿಷ್ಟೆಲ್ಲ ಶಬ್ದಗಳು ಮಾತಾಡ್ತಾ ಇದ್ದೆ, ಆ ಶಬ್ದಗಳ ಅರ್ಥ ನಿಮಗಾಗಬೇಕಾಗಿದ್ದರೆ ಪರಮಾತ್ಮ ಆ ವರ್ಣಗಳಲ್ಲಿ, ಅಕ್ಷರಗಳಲ್ಲಿ, ಆ ಶಬ್ದಗಳಲ್ಲಿ ತಾನು ಕೂಡಿಕೊಂಡು ನಮಗೆ ಅದರ ಅರ್ಥವನ್ನು ತಂದುಕೊಡ್ತಾ ಇದ್ದಾನೆ.
ವಾಕ್ಯಗಳ ಉಚ್ಚಾರಣೆ ಈ ವಾಗೇಂದ್ರಿಯದ ವ್ಯಾಪಾರ. ಇದರಲ್ಲಿ ಧ್ವನಿ ಮುಖ್ಯ. ಆ ಶಬ್ದಗಳ ಉಚ್ಚಾರಣೆ ಮಾಡುವಾಗ ಧ್ವನಿ ಹೊರಗೆ ಬರ್ತಾ ಇದೆ, ಅದನ್ನು ಮುಖ್ಯ. ಅದಕ್ಕನುಗುಣವಾಗಿ ಸ್ವರ ಧ್ವನಿಯ ಏರಿಕೆ ಇಳಿತ, ಅದಕ್ಕೆ ಕಾಮ ಫುಲ್ ಸ್ಟಾಪ್ ಇತ್ಯಾದಿಗಳೆಲ್ಲ ಹಾಕ್ತಾ ಇದೆ. ಒಂದು ಸೆಂಟೆನ್ಸ್ ಬರೆಯುವಾಗ ಇನ್ನೊಬ್ಬರು ಯಾರು ಹೇಳಿದ್ರೆ ಇನ್ವರ್ಟೆಡ್ ಕಾಮದಲ್ಲಿ ಹೇಳ್ತೇವೆ, ಇವರು ಹೀಗೆ ಹೇಳಿದರು, ಈ ಮನುಷ್ಯ ಹೀಗೆ ಹೇಳಿದ. ನಾನೇ ಹೇಳಬೇಕಾದ್ರೆ ನಾನು ಈ ರೀತಿಯಾಗಿ ಹೇಳ್ತಾ ಇದ್ದೇನೆ ಅಂತ ಹೇಳ್ತೇನೆ. ದೊಡ್ಡ ಸೆಂಟೆನ್ಸ್ ಇತ್ತು ಅಂದರೆ ಮಧ್ಯ ಮಧ್ಯದಲ್ಲಿ ಅದಕ್ಕೆ ವಿರಾಮಗಳನ್ನು, ಅರ್ಧ ವಿರಾಮಗಳನ್ನು ಕೊಟ್ಟು ಹೇಳ್ತೇವೆ. ಫುಲ್ ಸ್ಟಾಪ್ ಅಂದರೆ ವಿರಾಮ. ಈ ರೀತಿಯಾಗಿ ನೋಡ್ರಿಪ್ಪ ಎಷ್ಟು ಪರಮಾತ್ಮನ ಅಗಾಧ ಮಹಿಮೆ. ನಾವಿವು ಯಾವುದು ಇಟ್ಕೊಳ್ಳದೆ ಮಾತಾಡ್ತಾ ಇದ್ರೂ ಎಲ್ಲ ನಡೀತಾ ಇದೆ. ಅದು ಅದು ತಿಳ್ಕೊಂಡಾಗ ಪರಮಾತ್ಮನ ಮಹಿಮೆ ನಮಗೆ ಗೊತ್ತಾಗುತ್ತೆ. ತದ್ವಾಚ್ಯನಾಗಿ ತತ್ತತ್ ನಾಮಗಳಿಂದ ತತ್ತದ್ ರೂಪಗಳಿಂದ ವರ್ಣಗಳಿಗೆ ಅಭಿವ್ಯಂಜಕ ಶಕ್ತಿಯನ್ನು ಕೊಡುತ್ತಾ, ನೋಡ್ರಿ ಆಯಾ ಅಕ್ಷರಗಳಿಗೆ ಆ ಅಭಿವ್ಯಂಜನ ಶಕ್ತಿಯನ್ನು ಕೊಡುತ್ತಾ ಪರಮಾತ್ಮ ಸಂಭಾಷಣಾ ರೂಪವಾಗಿರುವಂಥ ವ್ಯಾಗ್ವಾಪಾರಗಳಿಗೆ ಮುಖ್ಯ ಪ್ರೇರಕ ಅವನೇ ಆಗಿದ್ದ. ನಾನು ಇವತ್ತು ಉದಾತ್ತ ಅನುದಾತ್ತ ಹೇಳಬೇಕು ಅಂತ ಬಂದಿದ್ದೇನೆ. ಯಾವ ಶಬ್ದಗಳನ್ನು ಮಾತಾಡಬೇಕು, ಯಾವ ಶಬ್ದ ಆದಮೇಲೆ ಯಾವ ಶಬ್ದ ಇಡಬೇಕು, ಸೆಂಟೆನ್ಸ್ ಹೆಂಗೆ ಮಾಡಬೇಕು, ಯಾವ ರೀತಿ ಹೇಳಬೇಕು, ಇದೆಲ್ಲ ಪರಮಾತ್ಮ ನನ್ನಲ್ಲಿ ಕೂತು ಮಾಡಿಸ್ತಾ ಇದ್ದಾನೆ, ಹೇಳಿಸ್ತಾ ಇದ್ದಾನೆ, ನಿಮ್ಮಲ್ಲಿ ಕೂತು ಅದು ಕೇಳಿಸ್ತಾ ಇದ್ದಾನೆ. ಇದು ವ್ಯಾಪಾರ ನಾನು ಮಾಡದೇ ಇದ್ದರೂ ನಡೀತಾ ಇದೆ. ಬೆಳಗ್ಗೆಯಿಂದ ಹಿಡಿದು ರಾತ್ರಿವರೆಗೂ ವಟ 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 ಎಷ್ಟೋ ಮಾತಾಡಿರ್ತೀವಿ, ನಮಗೆ ಅದ್ರ ಕಡೆ ಲಕ್ಷ ಇಲ್ಲ. ಆದರೆ ಪರಮಾತ್ಮ ಅಷ್ಟು ಮಾತಾಡಿಸ್ತಾ ಇದ್ದಾನೆ, ಆ ಶಕ್ತಿಯನ್ನು ಕೊಟ್ಟಿದ್ದಾನೆ ನಮಗೆ, ಮಾತಾಡಿಸ್ತಾ ಇದ್ದಾನೆ. ನಾನು ಆಡಿದ ಮಾತು ಇನ್ನೊಬ್ಬರಿಗೆ ತಿಳಿತಾ ಇದೆ, ಅದರಿಂದ ಅವರು ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಇದೆಲ್ಲ ಜ್ಞಾನಾನುಸಂಧಾನದಿಂದ ತಿಳಿದು ಧ್ಯಾನಿಸುತ್ತಿರುವ ಮಹಾನುಭಾವರು ದೇವತೆಗಳೇ ಸರಿ ಅಂತ ಇದ್ದಾರೆ. ಅವರು ಮನುಷ್ಯರಲ್ಲ, ಯಾಕೆಂದರೆ ದೇವತೆಗಳೇ ಆ ರೀತಿಯಾಗಿ ಪ್ರತಿಯೊಂದು ಅಕ್ಷರ ಅಕ್ಷರದಲ್ಲಿ ಆ ಪರಮಾತ್ಮನ ಕಾಣುತ್ತಾಗಿ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾರೆ ಜಗತ್ತಿನಲ್ಲಿ ಅವರು ಆಡುವುದೇ ವೇದಾರ್ಥ. ಅದನ್ನೇ ವಿಜಯದಾಸರು ಒಂದು ಕಡೆ ಹೇಳ್ತಾರೆ, ಆನಂದ ಆನಂದ ಮತ್ತೆ ಪರಮಾನಂದ, ಆನಂದನ ಕಂದ ನೊಲಿಯೇ ಏನಂದದ್ದೇ ವೇದ ವೃಂದ. ಆನಂದ ಆನಂದ ಮತ್ತೆ ಪರಮಾನಂದ. ನೋಡಿ ಮಹಾನುಭಾವರು ಮಾತಾಡ್ತಾ ಇದ್ದರೆ ಅದನ್ನು ಕೇಳಿ ಎಷ್ಟು ಆನಂದ ಆಗ್ತಾಯಿರುತ್ತೆ. ಆ ಪರಮಾತ್ಮನ ರೂಪಗಳು ಎದುರಿಗೆ ಬರ್ತಾಯಿರುತ್ತೆ. ಇದು ಯಾವಾಗ ಆ ಮಾತುಗಳು ಆಡುವ ಶಕ್ತಿಯನ್ನು ಆನಂದ ಕಂದನಾಗಿರುವಂತಹ ನಂದನ ಮಗನಾಗಿರುವಂತಹ ಶ್ರೀಕೃಷ್ಣ ಆ ಶಕ್ತಿಯನ್ನು ನಮಗೆ ಕೊಟ್ಟಿದ್ದಾನೆ. ಆ ಪರಮಾತ್ಮನ ನೆನೆಸ್ರಿ, ಮಾತನಾಡುವ ಶಕ್ತಿ ನಿನ್ನಿಂದ. ನಾಲಿಗೆ ಇದೆ ಅಂದ ಮಾತ್ರಕ್ಕೆ ಮಾತಾಡಲಿಕ್ಕೆ ಬರೋದಿಲ್ಲ. ಆ ಮಾತನಾಡುವ ಶಕ್ತಿ ಪರಮಾತ್ಮ ನೀನು ಕೊಟ್ಟಿದ್ದೀಯಾ. ಆದ್ದರಿಂದ ಆ ವ್ಯರ್ಥವಾದ ಹಾಳು ಹರಟೆಯನ್ನು ಹೇಳಿ ಅದಕ್ಕೆ ಹೇಳಿದ್ರು, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿ. 24 ತಾಸು ಅವರು ಹಾಗಿದ್ದಾರೆ, ಇವರು ಹೀಗಿದ್ದಾರೆ. ಆಗ ಹೇಳುವಾಗ ಮನುಷ್ಯ ಏನು ಅಂದ್ಕೊಂಡಿರ್ತಾನೆ, ನಾನು ಭಾಳ ಚಂದಿದ್ದೀನಿ, ಅವ್ರು ಹಾಗಿದ್ದಾರೆ ಅಂಥೇಳಿ ಚಾರ್ಜ್ ಹೇಳ್ತೇವೆ. ಒಂದು ಯಾವಾಗಲೂ ಹೇಳ್ತೇನೆ, 2 ಬೆಟ್ಟು ಇನ್ನೊಬ್ಬರ ಕಡೆ ತೋರಿಸಿದ್ರೆ 3 ಬೆಟ್ಟು ನಿನ್ನ ಕಡೆಗೆ ಇದೆ. ಅವ್ರು ಹೇಗಾದರೂ ಇದ್ರಲ್ಲಿ ತೊಗೊಂಡು ನಿನಗೇನು ಮಾಡಲಿಕ್ಕೆ? ಗಂಡನಾದವನು ತನ್ನ ಹೆಂಡತಿ ಮಕ್ಕಳಿಗೆ ಹೇಳಬೇಕಾದದ್ದು ಕರ್ತವ್ಯ ಹೇಳು, ಅನವಶ್ಯಕ ಮಾತಾಡಬೇಡ್ರಿ, ಅವಶ್ಯಕವಾದ ಮಾತಾಡ್ರಿ. ಹೆಂಡತಿ ಆದವಳು ತನ್ನ ಗಂಡ ಮಕ್ಕಳಿಗೆ ಹೇಳಬೇಕು ಹೇಳಬೇಕು, ಹೀಗೆ ಹೇಳಬೇಕು ಅಂತ ಹೇಳಿ ಮನಸ್ಸಿಗೆ ಆಚಾರ ಹೆಂಡತಿ ಹೇಳಿದಾರೆ, ನಿಮ್ಮ ಮನಸ್ಸಿಗೆ ಬಂದಾಗ ಹೇಳಬೇಡ್ರಿ. ಸೈಕಾಲಜಿ ನೋಡಿಕೊಂಡು ಅವ್ರಿಗೆ ಯಾವ ರೀತಿಯಿಂದ ಹೇಳಿದರೆ ಮನಸ್ಸಿಗೆ ಬೇಜಾರು ಆಗಿರಬಾರದು, ಅವರು ಹಾಗೆ ಆಚರಣೆ ಮಾಡಿರಬೇಕು. ಆ ರೀತಿಯಾಗಿ ಹೇಳಿ, ಆಚಾರ ಹೆಂಡತಿ ಹೇಳಿರ್ದ ಅಂತೇಳಿ ಹೇಳಿ, ಮತ್ತು ಗಂಡ ಹೆಂಡತಿ ಮಕ್ಕಳು ಎಲ್ಲ ಜಗಳ ಆಡ್ತಾ ಕೂತ್ಕೋಬೇಡಿ. ಅವರು ಕೇಳಿರಬೇಕು, ಅವರಿಗೆ ಮನಸ್ಸಿಗೆ ತ್ರಾಸು ಆಗಿರಬಾರ್ದು, ಆ ರೀತಿಯಾಗಿ ಆಚರಣೆ ಮಾಡಿರಬೇಕು. ಆ ರೀತಿಯಾಗಿ ಹೇಳಿ,
ಮೊದಲೇ ಹೇಳಿದ್ದೇನೆ, ಒಂದು ಮಗುವಿಗೆ ನಿಂಗೆ ಚಾಕ್ಲೇಟ್ ಕೊಡ್ತೇನೆ ಹೀಗೆ ಮಾಡು ಅಂದರೆ ಅದು ಕೇಳುತ್ತೆ. ಇನ್ನೊಂದು ಮಗುವಿಗೆ ನೋಡು ಕಂಪೇರ್ ಮಾಡಿದಾಗ ಅವ್ರು ಹಾಗಿದ್ದಾರೆ ಈಗ ನೀನು ಹಾಗಿರು ಅಂದರೆ ಕೇಳುತ್ತೆ. ಹಾಗೆ ನೋಡಿರಿ, ನಿಮಗೆ ಗೊತ್ತದ ಸೈಕಾಲಜಿ, ನಂಗೆ ಗೊತ್ತಿಲ್ಲ. ಆದರೆ ಒಂದು ನೆನ್ಪಿಟ್ಕೊಳ್ಳ್ರಿ, ಈ ನಾಲಿಗೆಯನ್ನು ಹರಿಬಿಡಬೇಡ್ರಿ. ದೇವರು ನಾಲಿಗೆಯನ್ನು ಕೊಟ್ಟಿದ್ದಾನೆ ಅಂತ ಬಾಯಿಗೆ ಬಂದದ್ದು ಮಾತಾಡ್ತಾ ಇರೋದು ಇಲ್ಲ. ನಾಲಿಗೆಯನ್ನು ಕೊಟ್ಟಿದ್ದಾನೆ, ಅವನ ಸ್ಮರಣೆಯನ್ನು, ಅವನ ಹೊಗಳುವಿಕೆಗೆ ಅವನನ್ನು ಕುರಿತು ಹೇಳು. ಯಾಕೆಂದರೆ ನೀನು ಆಡುವ ಪ್ರತಿಯೊಂದು ಶಬ್ದ, ಪ್ರತಿಯೊಂದು ಅಕ್ಷರ ಪರಮಾತ್ಮನ ಬಗ್ಗೆ ಹೇಳ್ತಾ ಇದೆ. ಹೀಗೆ ಎಲ್ಲ ಧ್ವನಿಗಳು ಪರಮಾತ್ಮನ ಗುಣಪೂರ್ಣತೆಯನ್ನು ಹೇಳ್ತಾ ಇದೆ. ವೇದ ಅಂದ ಮೇಲೆ ವೇದ ಇತ್ಯಾದಿಗಳು ನಾರಾಯಣನಿಗೆ ಗುಣಪೂರ್ಣತೆ ಹೇಳ್ತದೆ ಅನ್ನೋದು ಏನಿದೆಪ್ಪ? ಪರಮಾತ್ಮನ ಎಲ್ಲ ವೇದಗಳು ಪರಮಾತ್ಮನನ್ನು ಹೇಳಲಿಕ್ಕೆ ಹೊರಟಿವೆ. ಪರಮಾತ್ಮನ ಗುಣಪೂರ್ಣತೆಯನ್ನು, ಪರಮಾತ್ಮನ ಮಹಿಮೆಯನ್ನು ಹೇಳಲಿಕ್ಕೆ ಹೊರಟಿವೆ ಎಲ್ಲ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಮಾಡು, ತಿಳಿದುಕೊಂಡು ಮಾತಾಡು. ಸರ್ವೇ ವೇದಾಃ ಸಘೋಷಾಶ್ಚ ಸರ್ವೇ ವರ್ಣಾಃ ಸ್ವರಾ ಅಪಿ ಸಮಾತ್ರಾಃ ಸಪೇ ಸರ್ಗಾಶ್ಚ ಸಾನುಸ್ವರ ಪದಸ್ತಥಾ ಗುಣಸಾಂದ್ರೇ ತಥಾ ವಿಷ್ಣು ಮಹಾ ತಾತ್ಪರ್ಯ ಗೋಚರಾಃ. ಶಾಂಡಿಲ್ಯ ತತ್ವದಲ್ಲಿ ಹೇಳ್ತಾ ಇದ್ದಾರೆ, ಎಲ್ಲ ವೇದಗಳು, ಎಲ್ಲ ಶಬ್ದಗಳು, ಎಲ್ಲ ವರ್ಣಗಳು, ಪ್ರತಿಯೊಂದು ಪರಮಾತ್ಮನ ಗುಣ ಸಮುದ್ರದಲ್ಲಿರುವಂಥ ಗುಣಗಳನ್ನೇ ಹೇಳ್ತಾ ಇದೆ. ಅದರದೇ ತಾತ್ಪರ್ಯ ಅದೇ. ಪರಮಾತ್ಮನಿಗೆ ವರ್ಣ ಅಂತೂ ಹೆಸರು, ಸರ್ವಶಬ್ದವಾಚ್ಯನಾಗಿರುವಂತಹ ಪರಮಾತ್ಮನಿಗೆ ವರ್ಣ ಅಂತ ಹೆಸರು. ಯಾಕೆ ಅಂದರೆ ವರ್ಣೋಚ್ಚಾರಣ ಸಾಮರ್ಥ್ಯ ಪ್ರದನಾದ್ದರಿಂದ, ನನಗೆ ಆ ಸಾಮರ್ಥ್ಯವನ್ನು ಕೊಟ್ಟದ್ದರಿಂದ, ಮಾತನಾಡುವ ಸಾಮರ್ಥ್ಯವನ್ನು ಪರಮಾತ್ಮ ಕೊಟ್ಟದ್ದರಿಂದ ಪರಮಾತ್ಮನಿಗೆ ವರ್ಣ ಅಂತ ಹೆಸರು. ಅಂತಹ ವರ್ಣಗಳಿಂದ ಪ್ರತಿಪಾದ್ಯನಾದ ಪರಮಾತ್ಮನ ರೂಪಗಳಿಗೂ ವರ್ಣ ಅಂತ ಹೆಸರು. ಕರ್ಮನಿರ್ಣಯ ಅನ್ನೋದರಲ್ಲಿ ಹೇಳ್ತಾ ಇದ್ದಾರೆ, ಸ್ವರ್ವಧ್ವನಿಗಳು ಎಲ್ಲವೂ ಪರಮಾತ್ಮನಲ್ಲಿ ಮುಖ್ಯ ತಾತ್ಪರ್ಯವನ್ನಿದೆ. ಎಲ್ಲ ಪರಮಾತ್ಮನ ಬಗ್ಗೆ ಹೇಳ್ತಾ ಇದೆ. ಆದ್ದರಿಂದ ನಾಲಿಗೆಯಿಂದ ಬಾಯಿಗೆ ಬಂದದ್ದೆಲ್ಲ ಒದಗ್ತಾ ಕೊಡಬೇಡಿ. ಎಷ್ಟು ಬೇಕೋ ಅಷ್ಟು ಮಾತಾಡಿ. ವಿಚಾರವಿಲ್ಲದೆ ಪರರ ದೂಷಿಸುವುದಕ್ಕೆ ಚಾಚಿಕೊಂಡಿರುವಂತಹ ನಾಲಿಗೆ ಬಿಡು ಅದನ್ನು. ಆ ಪರಮಾತ್ಮನನ್ನು ಹೊಗಳು, ಆ ಪರಮಾತ್ಮನ ಗುಣವನ್ನು ಹೇಳು. ಅದಕ್ಕೆ ಗೀತೆಯಲ್ಲಿ ಪರಮಾತ್ಮ ತಾನೇ ಹೇಳ್ತಾ ಇದ್ದಾನೆ, ಸರ್ವೇ ವೇದ ಯತ್ ಪದ ಮಾಮನಂತೆ ವೇದೈಷ್ಟ ಸರ್ವೈರಹಮೇವ ವೇದ್ಯ. ಎಲ್ಲ ವೇದಗಳು ನನ್ನನ್ನೇ ಹೇಳ್ತಾ ಇವೆ ಅರ್ಜುನ. ಎಲ್ಲ ವೇದಗಳಲ್ಲಿ ಮುಖ್ಯವಾಗಿ ನಾನೇ ತಿಳಿದುಕೊಳ್ಳಪಡ್ತಾ ಇದ್ದೇನೆ, ನನ್ನ ಬಗ್ಗೆ ಹೇಳ್ತಾ ಇದೆ. ಆದ್ದರಿಂದ ಇಲ್ಲಿ ದಾಸರು ಹೇಳ್ತಾ ಇದ್ದಾರೆ, ಇದನ್ನು ನೆನಪಿಟ್ಟುಕೊಂಡು ಮಾತುಗಳನ್ನು ಆಡು. ಪ್ರತಿಯೊಂದು ಮಾತು ಆ ಪರಮಾತ್ಮನ ಬಗ್ಗೆ ಹೇಳಬೇಕು. ಈಶನಲಿ ವಿಜ್ಞಾನ ಭಗವದ್ದಾಸರಲಿ ಸದ್ಭಕ್ತಿ ವಿಷಯ ನಿರಾಶೆ ಮಿಥ್ಯಾವಾದಿಯಲಿ ಪ್ರದ್ವೇಷ ನಿತ್ಯದಲ್ಲಿ ಈ ಸಮಸ್ತ ಪ್ರಾಣಿಗಳಲ್ಲಿ ರಮೇಶನಿಂದೆಂದರಿತು ಅವರ ವಿಲಾಸಗಳ ಪೂರೈಸುವುದೇ ಮಹಾಯಜ್ಞ ಹರಿಪೂಜೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ನೋಡು ದಾಸ. ಈಶನಲಿ ವಿಜ್ಞಾನ ಪರಮಾತ್ಮನ ವಿಶೇಷವಾದ ರೂಪಗಳನ್ನು, ವಿಶೇಷವಾದ ವಿಷಯಗಳನ್ನು ತಿಳ್ಕೊ. ಇನ್ನೊಬ್ರದ್ದು ಕಾರ್ಭಾರ ಮಾಡ್ತಾ ಕೂತ್ಕೋಬೇಡ. ಅವ್ರು ಹಂಗಿದ್ದಾರೆ, ಅವ್ರು ಹಿಂಗೆ ತೊಗೊಂಡು ಏನು ಮಾಡಲಿಕ್ಕೆ? ಅದ್ರ ಬದಲು ಪರಮಾತ್ಮ ಹೇಗಿದ್ದಾನೆ ತಿಳ್ಕೊ.
ಎಷ್ಟು ಮಹಾನುಭಾವನಿದ್ದಾನೆ, ಎಷ್ಟು ಉಪಕಾರ ಮಾಡಿದ್ದಾನೆ, ಎಷ್ಟು ರೀತಿಯಿಂದ ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾನೆ, ಎಷ್ಟು ಕರುಣಾ ಸಮುದ್ರ ಇದ್ದಾನೆ ಅಂಥೇಳಿಯೇ ನಮ್ಮ ಆಟ ನಡೀತಾ ಇದೆ. ಭಗವದ್ದಾಸರಲ್ಲಿ ಸದ್ಭಕ್ತೆ, ಭಗವದ್ಭಕ್ತರಲ್ಲಿ ದ್ವೇಷ ಮಾಡಲಿಕ್ಕೆ ಹೋಗಬೇಡ, ಅವರಲ್ಲಿ ನಿನ್ನ ಭಕ್ತಿ ಇರಲಿ. ನೋಡ್ರಿ, ನಾವು ಇದೆಲ್ಲ ವಿರುದ್ಧ ಮಾಡ್ತಾ ಇದ್ದೇವೆ, ಅದರ ಫಲವನ್ನು ಪರಮಾತ್ಮ ಕೊಟ್ಟೇ ಕೊಡ್ತಾನೆ. ಭಗವದ್ಭಕ್ತರಲ್ಲಿ ದ್ವೇಷವನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ತಾಯಿ ತನ್ನ ಮಕ್ಕಳ ಅವಹೇಳವನ್ನು ಎಂದೂ ತಡ್ಕೊಳ್ಳಿ. ತಾನು ಬೈತಾಳೆ ತನ್ನ ಮಕ್ಕಳಿಗೆ, ಹೊಡಿತಾಳೆ, ಆದರೆ ಇನ್ನೊಬ್ಬರು ಬೈದರೆ ಇದಾದರೆ ಅವಳಿಗೆ ಭಾಳ ತ್ರಾಸಾಗತ್ತೆ. ಅಷ್ಟೇಕೆ ತನ್ನ ಗಂಡನೇ ಬೈದರೆ ತ್ರಾಸಾಗತ್ತೆ. ಯಾಕ್ರಿ, ನನ್ನ ಕೂಸಿಗೆ, ನನ್ನ ಅವನಿಗೂ ಕೂಸೆ ಇದೆ, ಇದು ನನ್ನ ಕೂಸಿಗೆ. ಅದು ತಾಯಿಯ ಸ್ವಭಾವ ಅದು. ಹಾಗೆ ಜಗತ್ತಿಗೆ ಪರಮಾತ್ಮ ತಾಯಿಯಾಗಿದ್ದಾನೆ, ಅವನ ಭಕ್ತರು ಅವನಿಗೆ ಮಕ್ಕಳಿದ್ದಂತೆ. ಅವನ ಭಕ್ತರಿಗೆ ನೀನು ಬೈಲಿಕ್ಕೆ ಹೋಗಬೇಡ. ಭಗವದ್ದಾಸರಲ್ಲಿ ಸದ್ಭಕ್ತಿ ಅಂತ ಇದ್ದಾರೆ. ವಿಷಯ ನಿರಾಶೆ, ವಿಷಯಗಳಲ್ಲಿ ನಮ್ಮ ಮನಸ್ಸು ಪರಮಾತ್ಮನ ಬಿಟ್ಟು ವಿಷಯ ಸುಖಗಳಲ್ಲೇ ತಿರುಗ್ತಾ ಇದೆ. ಕಿವಿ ಒಂದು ಕಡೆ, ಕೈ ಒಂದು ಕಡೆ, ಕಾಲು ಒಂದು ಕಡೆ, ಕಣ್ಣು ಒಂದು ಕಡೆ, ಎಲ್ಲ ಬೇಕು ಬೇಕು ಅಂತಿದೆ. ಹೀಗಾಗಿ ನಮ್ಮ ಮನಸ್ಸು ಶಾಂತಿ ಇಲ್ಲ, ಮನಸ್ಸಿಗೆ ಸಮಾಧಾನ ಇಲ್ಲ. ಇನ್ನು ದೇವ್ರನ್ನೇನು ನೆನೆಸ್ತದೆ ಮನಸ್ಸು? ಆದ್ದರಿಂದ ಮನಸ್ಸು ದೇವರನ್ನು ಮರೆತು ಇವು ಯಾವೆಲ್ಲದರಲ್ಲಿ ಕೂತ್ಕೊಂಡಿದ್ದೆ. ಆ ಪರಮಾತ್ಮನಲ್ಲಿ ನಮ್ಮ ಮನಸ್ಸು ಇಲ್ಲೇ ಇಲ್ಲ. ಮನಸ್ಸು ಆ ಪರಮಾತ್ಮನಲ್ಲಿ ಇರಬೇಕಾಗಿದ್ದರೆ ಮೊದಲು ಇದು ಇರಬೇಕು, ಈಶನಲ್ಲಿ ವಿಜ್ಞಾನ ಇರಬೇಕು, ಪರಮಾತ್ಮನ ಬಗ್ಗೆ ಯೋಚಿಸ್ತಾ ಇರಬೇಕು, ಪರಮಾತ್ಮನ ಭಕ್ತರ ಬಗ್ಗೆ ನಮಗೆ ಗೌರವ ಇರಬೇಕು, ವಿಷಯದ ಬಗ್ಗೆ ನಮಗೆ ನಿರಾಶೆ. ಏನು ದೇವರು ಕೊಟ್ಟಿದ್ದಾನೆ ಅದು ತೃಪ್ತಿಯಿಂದ ಇದ್ದಾಗಲೇ ದೇವ್ರ ಧ್ಯಾನ ಆಗುತ್ತೆ. ಇಲ್ಲದೇವ್ರ ಅದು ಇಲ್ಲ ಇದು ಇಲ್ಲ ಅದರ ಹಿಂದೆ ಓಡ್ತಾ ಇರಬೇಕಾಗತ್ತೆ. ಮಿಥ್ಯಾವಾದಿಯಲ್ಲಿ ಪ್ರದ್ವೇಷ, ಪರಮಾತ್ಮನ ಭಕ್ತರು ಯಾರಿಲ್ಲ, ಪರಮಾತ್ಮನ ದ್ವೇಷವನ್ನು ಯಾರು ಮಾಡ್ತಾ ಇದ್ದಾರೆ ಅವರಲ್ಲಿ ನೀನು ಭಕ್ತಿ ಮಾಡಬೇಕಂತೇನಿಲ್ಲ, ಅವರಲ್ಲಿ ದ್ವೇಷ ಮಾಡು. ನಿತ್ಯದಲ್ಲಿ ಈ ರೀತಿಯಾಗಿ ನಿತ್ಯದಲ್ಲಿರ್ಬೇಕು. ಎಂದೋ ಒಂದು ದಿವಸ ಅಲ್ಲ, ಇವತ್ತು ಪಾಠ ಕೇಳಿದೆ, ಇವತ್ತು ಪಾಠ ಹೇಳಿದೆ, ಇವತ್ತು ಮಾಡ್ತೀನಿ ಅಂತ ನಿತ್ಯದಲ್ಲಿ ಏನು? ಈಶನಲ್ಲಿ ವಿಜ್ಞಾನ, ಪರಮಾತ್ಮನಲ್ಲಿ ಭಕ್ತಿ ಇಡು, ಪರಮಾತ್ಮನ ಮಹಿಮೆಯನ್ನು ತಿಳ್ಕೊ. ಅನಂತ ಅನಂತ ಕರುಣಾಸಮುದ್ರನಾಗಿರುವಂತಹ ಪರಮಾತ್ಮ ಅನಂತ ಅನಂತ ಜೀವಿಗಳಲ್ಲಿದ್ದುಕೊಂಡು ಅವರವರ ಕರ್ಮ, ಅವರವರ ಯೋಗ್ಯತೆ, ಪ್ರಯತ್ನಕ್ಕನುಸಾರವಾಗಿ ಇಷ್ಟೆಲ್ಲ ಕ್ರಿಯೆಗಳನ್ನು ಮಾಡ್ತಾ ಇದ್ದಾನೆ. ಇಷ್ಟೆಲ್ಲ ಪ್ರಾಣಿಗಳಿಗೆ ಆಹಾರವನ್ನು ಆಯಾ ಕಾಲದಲ್ಲಿ ಆಹಾರ, ನೋಡ್ರಿ ಎಷ್ಟು ಮಾಡ್ತಾ ಇದ್ದಾನು. ಆಯಾ ಕಾಲದಲ್ಲಿ ಆಹಾರ ಕೊಡಬೇಕು ಅವರಿಗೆ, ಅಲ್ಲಿ ನಡೆಸ್ಕೊಂಡು ಕರ್ಕೊಂಡು ಹೋಗಬೇಕು ಅವರಿಗೆ, ಅದು ಮಾಡಬೇಕು, ಎಲ್ಲ ಮಾಡ್ತಾ ಇದ್ದಾನೆ. ಪರಮಾತ್ಮನ ಭಕ್ತರಲ್ಲಿ ದ್ವೇಷ ಮಾಡಲಿಕ್ಕೆ ಹೋಗಬೇಡ್ರಿ, ಅವರಲ್ಲಿ ನಿಮ್ಮ ಭಕ್ತಿ ಇರಲಿ. ವಿಷಯ ಸುಖದಲ್ಲಿ ದೇವರು ಏನು ಕೊಟ್ಟಿದ್ದಾನೆ ಅದನ್ನು ಸಂತೃಪ್ತಿಯಿಂದ ಇದ್ದಾಗಲೇ ಧ್ಯಾನ ಆಗುತ್ತೆ. ಪರಮಾತ್ಮನ ದ್ವೇಷ ಮಾಡುವಂತಹ ಮಿಥ್ಯಾವಾದಿಗಳಲ್ಲಿ ದ್ವೇಷ ಮಾಡಿ ನಡೀತೆ ಅಂದರೆ ಅವರಿಂದ ದೂರ ಇರುವಂತ ಅಷ್ಟೆ, ದುಷ್ಟರಿಂದ ದೂರ ಇರು. ಈ ರೀತಿಯಾಗಿ ನಿತ್ಯದಲ್ಲಿ ಮಾಡ್ತಾ, ಈ ಸಮಸ್ತ ಪ್ರಾಣಿಗಳಲ್ಲಿ ರಮೇಶ ನಿಹನೆಂದರಿತು. ಎಲ್ಲ ಜೀವಿಗಳಲ್ಲಿ ಆ ಪರಮಾತ್ಮನೇ ಇದ್ದಾನೆ, ಅವನೇ ಇದ್ದು ಈ ರೀತಿಯಾಗಿ ಕುಣಿಸ್ತಾ ಇದ್ದಾನೆ. ಅವರವರ ಕರ್ಮ, ಅವರವರ ಯೋಗ್ಯತೆ, ಅವರ ಪ್ರಯತ್ನಕ್ಕನುಸಾರವಾಗಿ ಎಲ್ಲ ಜೀವರಲ್ಲಿ ಅವನೇ ಇದ್ದು ಆ ರೀತಿಯಾಗಿ ಮಾಡಿಸ್ತಾ ಇದ್ದಾನೆ. ಇದನ್ನು ತಿಳ್ಕೊ. ಅವರ ಅಭಿಲಾಷೆಗಳ ಪೂರೈಸುವುದೇ ಮಹಾಯಜ್ಞ ಅಂತ ಇದೆ. ಗಂಡನಾದವನು ಹೆಂಡತಿ ಮಕ್ಕಳ ತನ್ನ ಯೋಗ್ಯತೆಗನುಸಾರವಾಗಿ ಅವರ ಇಚ್ಛೆಗಳನ್ನ ಪೂರ್ತಿ ಮಾಡಿ, ಹೆಂಡತಿಯಾದಳು ಗಂಡ ಮಕ್ಕಳ, ಮಕ್ಕಳು ತಂದೆ ತಾಯಿಗಳ ಇಚ್ಛೆಗನುಸಾರವಾಗಿ ನಡಿಬೇಕು. ಇದನ್ನು ನೆನಪಿಟ್ಕೊಳ್ಳಿ.
ಅವರಿಗೆ ವಿರುದ್ಧವಾಗಿ ನಡೆಯಬೇಡಿ ಎಂದು. ಒಳ್ಳೆಯ ಮಾರ್ಗದಲ್ಲಿ ಹೇಳಿದ ಎಲ್ಲ ಮಾತುಗಳನ್ನು ಕೇಳಿ. ಆಗ ತಂದೆ ತಾಯಿಗಳು ಸಂತೋಷ ಆಯಿತು ಅಂದರೆ ಪರಮಾತ್ಮ ನಿಮಗೆ ಅನುಗ್ರಹ ಮಾಡೇ ಮಾಡ್ತಾನೆ. ಅವರ ಅಭಿಲಾಷ ಪೂರ್ ಮಹಾಯಜ್ಞ ಅಂತ ಇದ್ದಾರೆ, ಅದೇ ಮಹಾಯಜ್ಞ ಅದೇ ಪೂಜೆ ಅಂತ ಇದ್ದಾರೆ. ವಿಜ್ಞಾನ ಅಂತ ಹೇಳ್ತಾ ಇದ್ದಾರೆ, ವಿಶೇಷವಾದ ಜ್ಞಾನ. ಏನು? ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ. ಪರಮಾತ್ಮನ ಅಂತರ್ಯಾಮಿ ರೂಪಗಳನ್ನು ತಿಳ್ಕೊಳ್ರಿ. ಎಲ್ಲೆಲ್ಲಿ ಯಾವ ರೂಪದಿಂದ ಇದ್ದಾನೆ ಪರಮಾತ್ಮ, ಯಾವ ರೀತಿಯಿಂದ ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾನೆ, ಇದನ್ನು ತಿಳ್ಕೊ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ನೋಡಿ. ನಮ್ಗೆ ಯಾಕೆ ಬಿರಸಗಳು ಬರ್ತಾ ಇದೆ, ಒಬ್ಬರನ್ನೊಬ್ಬರು ಯಾಕೆ ಇದು ಮಾಡ್ತೀವಿ, ನಾವು ಇನ್ನೊಬ್ಬರ ಬಗ್ಗೆ ತಿಳ್ಕೊಳ್ಳಿಕ್ಕೂ ಹೋಗೋದಿಲ್ಲ. ನಾನೇ ಕರೆಕ್ಟ್, ನಾನೇ ಕರೆಕ್ಟ್ ಬೇಡ. ಎಲ್ಲರನ್ನೂ ಅರ್ಥ ಮಾಡಿಕೊಂಡು ಅವರ ಅಭಿಪ್ರಾಯವನ್ನು ತಿಳಿದುಕೊಂಡು ಸರಿ ಇದ್ದರೆ ಹಾಂ ಸರಿ ಇದೆ ಅಂತ ಹೇಳಿ ನಡೀರಿ, ಇಲ್ಲದೇ ಇದ್ದರೆ ಬಿಡ್ರಿ. ತ್ರಿದಶ ಏಕಾತ್ಮನೆನಿಸಿ ಭೂವುದ ಕಶಿಕೆಯೊಳು ಹತ್ತು ಕರಣದೆ ಆದಿಪರೆನಿಸುವ ಪ್ರಾಣ ಮುಖ್ಯ ಆದಿತ್ಯರುಳು ನೆನೆಸೇ ವಿದತನಾಗಿದ್ದನವರತ ನಿರವಧಿಕ ಮಹಿಮನು ಸಕಲ ವಿಷಯವ ನಿಧನನಾಮಕ ಸಂಕರ್ಷಣ ಆಭಯನು ಸ್ವೀಕರಿಪ. ನೋಡ್ರಿ ಪರಮಾತ್ಮ ಹತ್ತು ಕರಣಗಳಲ್ಲಿ ಭೂಮಿ ನೀರು ಅಗ್ನಿಯಲ್ಲಿದ್ದುಕೊಂಡು ಏಕಾತ್ಮ ಅಂತ ಕರೆಸ್ಕೊಳ್ತಾ ಇದ್ದಾನೆ. ಮನಸ್ಸಿನಲ್ಲಿಯೂ ಇದ್ದಾನೆ ಇದ್ದುಕೊಂಡು. ಎಲ್ಲ ನೀರು ಎಲ್ಲದರಲ್ಲೂ ಇದ್ದ, ಹತ್ತು ಇಂದ್ರಿಯಗಳಲ್ಲಿ ಎಲ್ಲದರಲ್ಲೂ ಇದ್ದಾನೆ. ಆ ಇಂದ್ರಿಯಾಭಿಮಾನಿ ದೇವತೆಗಳಲ್ಲಿ ತದಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಆ ಪರಮಾತ್ಮ ತಾನಿದ್ದು ಇಲ್ಲಿ ಹೇಳ್ತಾ ವಿದತ. ನೋಡ್ರಿ ಆಯಾ ಭೋಗ್ಯ ದ್ರವ್ಯಗಳಲ್ಲಿ ಆಯಾ ಅಭಿಮಾನಿಗಳಲ್ಲಿ ವ್ಯಾಪ್ತನಾಗಿದ್ದುಕೊಂಡು ಅನವರತ ವ್ಯಾಪ್ತನಾಗಿದ್ದುಕೊಂಡು ನಿರವಧಿಕ ಮಹಿಮ. ಪರಮಾತ್ಮನ ಸಮನಾರದವರು ಹಿಂದೆ ಇಲ್ಲ, ಈಗಿಲ್ಲ, ಮುಂದೆ ಇಲ್ಲ. ಪರಮಾತ್ಮ ಒಬ್ಬನೇ ಸರ್ವೋತ್ತಮ ಸರ್ವೋತ್ಕೃಷ್ಟನಾಗಿದ್ದಾನೆ. ಅಂತಹ ಮಹಿಮನಾಗಿರುವಂತಹ ಪರಮಾತ್ಮ ಸಕಲ ವಿಷಯಗಳಲ್ಲಿ ಇದ್ದು ಸಂಕರ್ಷಣ ನಾಮದಿಂದ ಇದ್ದು ನಮಗೆ ಆಯಾ ವಿಷಯಗಳ ಅನುಭವವನ್ನು ನಮಗೆ ತಂದುಕೊಡ್ತಾ ಇದ್ದಾನೆ. ಕಿವಿಗೆ ಕೇಳಿಸ್ತಾ ಇದೆ, ಅದರಿಂದ ಆನಂದ. ಮಾತಾಡ್ತಾ ಇದ್ದೇನೆ, ಅದರಿಂದ ಆನಂದ. ಇದೆಲ್ಲ ಅವನು ಕೊಟ್ಟರೆ ಉಂಟು, ಇಲ್ಲದೇ ಇದ್ದರೆ ಇಲ್ಲ. ಅದಕ್ಕೆ ಹೇಳಿದ್ರು ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಉಪಕಾರವನ್ನು ಸ್ಮರಣೆ ಮಾಡು. ಮಾತನಾಡಲಿಕ್ಕೆ ಬರ್ತಾ ಇದೆ, ಮಾತನಾಡದೇ ಇರುವವನಿಗೇನು ತ್ರಾಸಾಗ್ತದೆ ನೆನಪಾದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಡಿಲಿಕ್ಕೆ ಬರ್ತಾ ಇದೆ, ನಡಿಲಿಕ್ಕೆ ಬರದೇ ಇರೋನಿಗೇನು ತ್ರಾಸಾಗಿದ್ರೆ ಅವಾಗ ನಮ್ಮ ಪರಮಾತ್ಮನ ಉಪಕಾರ ಗೊತ್ತಾಗ್ತಾ ಇದೆ. ತಿನ್ನಲಿಕ್ಕೆ ಕೈ ಬರ್ತಾ ಇದೆ, ತಿಂದದ್ದು ಜೀರ್ಣ ಆಗ್ತಾ ಇದೆ, ತಿನ್ನಲಿಕ್ಕೆ ಅನ್ನ ಕೊಟ್ಟಿದ್ದಾನೆ. ಅನ್ನ ಇಲ್ಲದೇವನು ಎಷ್ಟು ಒದ್ದಾಡ್ತಾ ಇದ್ದಾನೆ ನಿಮ್ಗೆ ಗೊತ್ತಾ? ನಾವು ಏನು ಮಾಡ್ತಾ ಇದ್ದೇವೆ, ಏನು ಕೊಟ್ಟಿದ್ದಾನೆ ಮೊದಲು ಅದಕ್ಕೆ ಥ್ಯಾಂಕ್ ಯು ಹೇಳ್ರಿ. ಆಮೇಲೆ ಈಗಂತೂ ಎಲ್ಲರಿಗೂ ಎಲ್ಲ ಕೊಟ್ಟಿದ್ದಾನೆ, ಏನು ಕಡಿಮೆನೇ ಮಾಡಿಲ್ಲ ಯಾರಿಗೂ. ಅದನ್ನು ನೆನೆಸಿಕೊಂಡು ತಿನ್ನಬೇಡ ಉಣ್ಬೇಡ ಅಂತ ಯಾವ ದೇವರು ಹೇಳಿಲ್ಲ. ಹರಿ ಕೊಟ್ಟ ಕಾಲಕ್ಕೆ ಅನುಭವಿಸು, ಆದರೆ ಪರಮಾತ್ಮನ ಸ್ಮರಣೆ ಇರಲಿ. ಪರಮಾತ್ಮನ ಅನುಗ್ರಹದಿಂದ ಇದು ನನಗೆ ಸಿಕ್ಕಿದೆ. ಪರಮಾತ್ಮ ನಿನ್ನ ಅನುಗ್ರಹದಿಂದ ನಿನಗೆ ಅರ್ಪಿಸಿ ಅದನ್ನು ಸ್ವೀಕಾರ ಮಾಡ್ತಾ ಇದೆ. ಇಷ್ಟು ಹೇಳಲಿಕ್ಕೆ ಬರೋದಿಲ್ಲ ಅಂತಂದರೆ ನಾವು ಏನು ಮಾಡಲಿಕ್ಕೆ ಸಾಧ್ಯ ಇದೆ ಹೇಳ್ರಿ. ಇಷ್ಟು ನಮಗೆ ಬರದೇ ಇದ್ದರೆ ನಾವು ಮನುಷ್ಯರಾಗಿ ಏನು ಪ್ರಯೋಜನ? ಅದನ್ನೇ ಇಲ್ಲಿ ಈ ಸಂಧಿಯಲ್ಲಿ ಹೇಳ್ತಾ ಇದ್ದಾರೆ. ಇದನ್ನು ಮುಂದಿನ ವಿವರಣೆಯನ್ನು ನಾಳಿನ ದಿವಸ ತಿಳ್ಕೊಳ್ಳೋಣ. ವತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯು ವಿಗಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರ ಅವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.